ಮಂಗಳಾರತಿಯ ತಂದೆತ್ತಿದರೆ ಚಲ್ವ ವಿಶ್ವೇಶ್ವರಗೂ ಪಾರ್ವತಿ ದೇವಿಗೂ. ಮಂಗಳಾರತಿಯ ತಂದೆತ್ತಿದರೆ ಮಧುಕೈಟಭರನ್ನು ಮಥಿಸಿದ ಹರಿಕೈಯ ಚಕ್ರದಿಂದಿರಿದಳು ಮಹಾದೇವಿಯು. ಮಹಿಷಾಸುರ ತನ್ನ ವರಗಳ ಬಲದಿಂದ ಅಸುರರೆಲ್ಲರ ಕೂಡಿಕೊಂಡು ಬೇಗ ಮಂಗಳಾರತಿಯ ತಂದೆತ್ತಿದರೆ ದೇವೇಂದ್ರ ಮೊದಲಾದ ದೇವತೆಗಳನ್ನೆಲ್ಲ ಯುದ್ಧದಿ ಸೋಲಿಸಿ ಮಹಿಷನಲ್ಲಿ ಬ್ರಹ್ಮನ ಬಳಿಗೋಗಿ ಆತಕ್ಕೆ ನಮ್ಮನು ಹುಟ್ಟಿಸಿದೆ ದೇವರಕ್ಷಿಸಯ್ಯ. ಮಂಗಳಾರತಿಯ ತಂದೆತ್ತಿದರೆ ಹರಿಹರರಿದ್ದಲ್ಲಿ ಹೋಗುವ ನಾವೆಲ್ಲ ಬೇಗ ಪೇಳುವ ಅವರಿಬ್ಬರಲ್ಲಿ. ನಾಗಭೂಷಣ ನರಹರಿಗಳಿಬ್ಬರು ನಮ್ಮ ಬೇಗದಿ ಕಷ್ಟವ ಹರಿಸುವರು. ಮಂಗಳಾರತಿಯ ತಂದೆತ್ತಿದರೆ ಸಿಟ್ಟು ಮಾಡಲು ಶಿವ ಹುಟ್ಟಿದಳಂಬಿಕೆ ಅಷ್ಟದೇವತೆಗಳ ಮುಖಗಳಿಂದ. ಕೊಟ್ಟರೆ ಹೊನ್ನಿನ ಮೂಗುತಿಗಳನ್ನೆಲ್ಲ ಅಷ್ಟಾಭರಣವ ಇಟ್ಟರಾಗ ಮಂಗಳಾರತಿಯ ತಂದೆತ್ತಿದರೆ ಐರಾವತ ಗಜ ಅಷ್ಟೈಶ್ವರ್ಯವ ಹೆದರಿಯೇ ಕೊಟ್ಟನು ಇಂದ್ರ ಬೇಗ. ಅಗ್ನಿಯು ಶಕ್ತಿಯು ವರುಣನು ಶಂಖವು ಕುಬೇರನು ಕೊಟ್ಟ ವಿಮಾನವನು. ಮಂಗಳಾರತಿಯ ತಂದೆತ್ತಿದರೆ ಪಾದವೆರಡರಿಂದ ಭೂಮಿಯು ಮುಚ್ಚಲು ಆ ತೋಳುಗಳಿಂದ ದಿಕ್ಕುಗಳ ನಾದವ ಕೇಳಲು ಮಹಿಷಾಸುರ ತಾನು ನೋಡಿದ ದೇವಿಯ ಲಕ್ಷಣವ. ಮಂಗಳಾರತಿಯ ತಂದೆತ್ತಿದರೆ ಹಸ್ತ ಸಾವಿರದೋಳು ಕತ್ತಿ ಕಠಾರಿಯು ಮೊದಲಾದ 32 ಕೆಟ್ಟೆನೆಂದೇಳುತ್ತ ಮಹಿಷಾಸುರ ತಾನು ದೇವಿಗೆ ಬಿಟ್ಟನು ಬಾಣವನು. ಮಂಗಳಾರತಿಯ ತಂದೆತ್ತಿದರೆ ಬಿಟ್ಟ ಬಾಣವನ್ನು ನುಚ್ಚು ನೂರು ಮಾಡಿ ಅಟ್ಟಹಾಸವ ಮಾಡಿದಳ್ ದೇವಿಯು. ಕೆಟ್ಟೆನೆಂದೇ ಬಾಯಿ ಬಿಡುತ್ತಲಿ ದಾನವ ಹೊಟ್ಟೆಯ ಹೊಕ್ಕನು ಗಜಧರನ. ಮಂಗಳಾರತಿಯ ತಂದೆತ್ತಿದರೆ ಸುಂಡಿಯ ಕಡಿಯಲು ಗಂಡುಗಾಲಿಯು ಮಹಿಷ ಮತ್ತೊಂದಾಯುಧವನ್ನು ಝೇಂಕರಿಸಿ ಸಿಂಹನ ಕೊರಳನ್ನು ಕೊಯ್ಯಲು ನರನಾಗಿ ಹೋರಾಡಿದ ರಣ ಮಧ್ಯದಲ್ಲಿ. ಮಂಗಳಾರತಿಯ ತಂದೆತ್ತಿದರೆ ನರನ ಸಂಹಾರವ ಮಾಡಿದ ದೇವಿಯು ಹೊಕ್ಕಿದ
ಸಿಂಹದ ಹೊಟ್ಟೆಯೋಳು ಮೆರೆದಾನೆ ರಣದಲ್ಲಿ ತೊರೆದಾನೆ ಪ್ರಾಣವ ಸರಿದಾನೆ ಯಮನ ಮಂದಿರಕ್ಕಾಗಿ ಮಂಗಳಾರತಿಯ ತಂದೆತ್ತಿದರೆ ಪರ್ವತನ ಮಗಳಾದ ಪಾರ್ವತಿ ದೇವಿಯು ಪರಮ ಪಾವನಳಾದ ಗಂಗೆಯೋಳು ಮಿಂದೆದ್ದು ಬಂದಳು ದೇವತೆಗಳ ಕಂಡು ದುಃಖ ವ್ಯಾತಕೆ ನಿಮಗಿಂದಿನೋಳು ಮಂಗಳಾರತಿಯ ತಂದೆತ್ತಿದರೆ ಹರಿಹರ ಮೊದಲಾದ ದೇವತೆಗಳೆಲ್ಲರೂ ದೇವಿಯ ಕಂಡರು ಭಕ್ತಿಯಿಂದ ರಕ್ತ ಬೀಜನ ಶುಂಭ ನಿಶುಂಭರ ವಧೆಗೈದು ನಮ್ಮನು ರಕ್ಷಿಸೈ ಬೇಡಿದರು ಮಂಗಳಾರತಿಯ ತಂದೆತ್ತಿದರೆ ಬೇರೆ ವಸ್ತುಗಳೆಲ್ಲ ನಮ್ಮಲ್ಲಿ ಇರುತ್ತೀರೆ ಸ್ತ್ರೀರತ್ನವಿಲ್ಲದ್ದು ಯೋಗ್ಯವಲ್ಲ ವಲ್ಲಭೆ ನಿನ್ನನು ಕರಕೊಂಡು ಬಾರೆಂದು ಧೂಮ್ರಲೋಚನ ಬಂದು ಹೇಳಿದನು ಮಂಗಳಾರತಿಯ ತಂದೆತ್ತಿದರೆ ಏನು ಮಾಡಲಿ ನಾನು ಬಾಲತನದಿ ಒಂದು ನೇಮವ ಹಿಡಿದಿದ್ದ ಬಿಡಲಾರೆನು ಕತ್ತಿ ಬಾಣದಿ ನನ್ನ ಸೋಲಿಸಿದವ ಗಂಡ ಆಗುವನೆಂದು ಹೇಳಿದಳ್ ದೇವಿಯು ಮಂಗಳಾರತಿಯ ತಂದೆತ್ತಿದರೆ ರಕ್ತ ಬೀಜನ ರಕ್ತ ಒಂದು ಹನಿ ಬೀಳೆ ರಕ್ತ ಬೀಜುಟ್ಟುತ್ತ ಮತ್ತೊಬ್ಬನು ಭೂಮಿಯ ಮೇಲೆಲ್ಲ ರಕ್ತ ಬೀಜನ ಮಾಯ ಆಯಿತು ಅದ್ಭುತ ಏನೆಂಬೆನ ಮಂಗಳಾರತಿಯ ತಂದೆತ್ತಿದರೆ ಕೆಳಗಿನ ತುಟಿಯನು ಭೂಮಿಗೆ ಹಾಸಿಯೇ ಮೇಲಿನ ತುಟಿಯನು ಮುಚ್ಚಿದಳೆ ಅಲ್ಲಲ್ಲಿ ಜಿಗಿದಳು ರಕ್ತ ಬೀಜನ ರಕ್ತ ಕುಡಿದಳು ಹೊಟ್ಟೆಗೆ ಹೋಯಿತಲ್ಲ ಮಂಗಳಾರತಿಯ ತಂದೆತ್ತಿದರೆ ಕೇಳಿಯೇ ಶುಂಭನು ಬಿಟ್ಟನು ಬಾಣವ ತಟ್ಟಿತು ದೇವಿಯ ಮೈ ಬದಿಗೆ ಹೂಂಕಾರವ ಮಾಡಿ ಬಿಟ್ಟಳು ಬಾಣವ ಶಂಕೆ ಇಲ್ಲದೆ ಹೋದ ಯಮನಲ್ಲಿಗೆ ಮಂಗಳಾರತಿಯ ತಂದೆತ್ತಿದರೆ ವೀರಾನಿ ಶುಂಭನ ಖಡ್ಗದಿಂದಲೇ ಇರಿದು ಕುಂಬಿನಿಯಲ್ಲಿ ಕೆಡಹಿದಳ್ ದೇವಿಯು ತಂಬೂರಿ ನಾರದರು ನಾಟ್ಯವ ನಾಡುತ್ತ ಸ್ತೋತ್ರವ ಗೈದರು ಹರಿಹರರು ಮಂಗಳಾರತಿಯ ತಂದೆತ್ತಿದರೆ ದೇವತೆ ಮೊದಲಾದ ದೇವಗಣಗಳು ಹೂವಿನ ಮಳೆಗೈದು ನಿಂದಿರಲು ಆ ಮಧ್ಯದಿ ಒಂದು ಪಾರ್ವತಿ ದೇವಿಯು ಸಂಭ್ರಮದಿಂದಲಿ ವರವಿತ್ತಳು ಮಂಗಳಾರತಿಯ ತಂದೆತ್ತಿದರೆ ಭಜಕರ ಕಷ್ಟದಿ ಭಾಗ್ಯಗಳ ಹರಿಸಿಯೇ ದೇವಿಯು ಇತ್ತಳು ವರಗಳನ್ನು ಅಷ್ಟೈಶ್ವರ್ಯಾದಿ ಭಜ
ಭಜಕರ ಮನೆಯಲ್ಲಿ ವಾಸವ ಮಾಡಿದಳ್ ಸಂಭ್ರಮದಿ. ಮಂಗಳಾರತಿಯ ತಂದೆತ್ತಿದರೆ ಈ ಕಥೆಯ ಹೇಳುವ ಭಜಕರ ಮನೆಯಲ್ಲಿ ಶಿವ ಪಾರ್ವತಿಯರು ನಿಲ್ಲುವರು. ದೇವಿ ಪಾರಾಯಣವು ಫಲವನ್ನು ಕೊಡುವುದು, ಪದೇ ಪದೇ ಅವರಿಗೆ ಸಂತಸದಿ. ಮಂಗಳಾರತಿಯ ತಂದೆತ್ತಿದರೆ ಚಲ್ವ ವಿಶ್ವೇಶ್ವರಗೂ ಪಾರ್ವತಿ ದೇವಿಗೂ ಮಂಗಳಾರತಿಯ ತಂದೆ